हाय गाइस ಈ ವಿಡಿಯೋದಲ್ಲಿ ನಾನು ಸ್ಮೂತ್ ಆಗಿರತಕ್ಕಂತ ಹಳೆಯ ನೈಟಿ ಇಂದ ಒಂದು ಮೋಪ್ನ ಮಾಡಿದಿನಿ ಅದನ್ನ ಮಾಡತಕ್ಕಂತ ವಿಧಾನನ ನೋಡ್ಕೊಂಡು ಬರೋಣ ಬನ್ನಿ ನೋಡಿ ಅದಕ್ಕಾಗಿ ನಾನು 750 ml ನ ಒಂದು ಜ್ಯೂಸ್ ಬಾಟಲ್ನ ಮೇಲ್ಭಾಗವನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಮತ್ತು ನೈಟಿಯ ಬಟ್ಟೆಯನ್ನು ಒಂದೊಂದು ಇಂಚು ಅಗಲದ ಉದ್ದದ ಪೀಸ್ಗಳನ್ನಾಗಿ ಮಾಡಿದ್ದೇನೆ ಸುಮಾರು ಒಂದು 2.5 ಅಡಿ ಉದ್ದದಷ್ಟು ಮಾಡಿದ್ದೇನೆ ಅದನ್ನು ಮಧ್ಯೆ ಒಂದು ದಾರದಿಂದ ಕಟ್ತೀನಿ ಆಗ ಒಂದು ಕಾಲ ಅಡಿ ಉದ್ದದಷ್ಟು ಆಗುತ್ತೆ ನಾನು ಇಲ್ಲಿ ಸುಮಾರು 60 ಪೀಸ್ಗಳನ್ನು ತಗೊಂಡಿದ್ದೀನಿ ಅಂದರೆ ಅದು ಮಡಚಿದಾಗ 120 ಪೀಸ್ಗಳಾಗುತ್ತೆ ನಿಮಗೆ ಹೆಚ್ಚು ಕಮ್ಮಿ ಬೇಕಾದರೆ ನೀವು ಮಾಡ್ಕೋಬೋದು ಕಟ್ ಮಾಡಿದ ಪ್ಲಾಸ್ಟಿಕ್ ಡಬ್ಬಕ್ಕೆ ಎರಡು ತೂತುಗಳನ್ನ ಸೈಡಲ್ಲಿ ಮಾಡ್ಕೊತಾ ಇದ್ದೀನಿ ಮತ್ತು ಮಧ್ಯದಲ್ಲಿ ಸ್ಕ್ರೂ ಹಾಕಲಿಕ್ಕೆ ಇನ್ನೊಂದು ಸಣ್ಣ ಹೋಲ್ಸನ್ನು ಮಾಡ್ಕೊಂಡಿದ್ದೀನಿ ನಂತರ ಆ ಕಡ್ಡಿಯನ್ನು ನಾವು ಕತ್ತರಿಸಿದ ಡಬ್ಬದ ಒಳಗಡೆಗೆ ನುಗ್ಗಿಸಬೇಕು ಸುಮಾರು ಅರ್ಧದಷ್ಟು ನುಗ್ಗಿಸಿದರೆ ಸಾಕು ಆ ನಂತರ ಆ ಡಬ್ಬ ಕಡ್ಡಿಯಿಂದ ಜಾರಿ ಹೋಗದೇ ಇರಲು ಒಂದು ತೂತ್ ಮಾಡಿ ಅಲ್ಲೊಂದು ಸ್ಕ್ರೂವನ್ನು ಹಾಕಿ ಟೈಟ್ ಮಾಡಬೇಕು ಆವಾಗ ಅಲ್ಲಿಂದ ಅದು ಸ್ಲಿಪ್ಪಾಗಿ ಹೋಗೋದಿಲ್ಲ ಕೆಲವರು ಅಲ್ಲಿ ಸ್ಕ್ರೂಗೆ ಬದಲಾಗಿ ಮೊಳೆ ಹೊಡೆಯುತ್ತಾರೆ ಮೊಳೆ ಹೊಡೆದಾಗ ಕಡ್ಡಿ ಒಡೆದೋಗ್ತಕ್ಕಂತಹ ಸಾಧ್ಯತೆ ಇದೆ ಮತ್ತು ಅದನ್ನು ಯಾವಾಗಲಾದ್ರೂ ಬಿಚ್ಚಬೇಕು ಅಂತಂದರೆ ಅದು ಭಾರಿ ತೊಂದರೆ ಆಗುತ್ತೆ ಸ್ಕ್ರೂ ಆಗಿರ ಭಾರಿ ಸಲೀಸಾಗಿ ಬಿಚ್ಕೋಬೋದು ನೋಡಿ ನಾವು ಈಗಾಗಲೇ ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಬಟ್ಟೆಯ ಪೀಸ್ಗಳನ್ನ ಆ ದಾರದ ಸಹಾಯದಿಂದ ಅಲ್ಲಿ ಎರಡು ಹೋಲ್ಸ್ ಮಾಡಿದ್ವಲ್ಲ ಅದರ ಮೂಲಕ ಹೊರಗಡೆ ಎಳಿಬೇಕು ಆಮೇಲೆ ಹೊರಗಡೆ ಎಳೆದ್ಬಿಟ್ಟು ಅದನ್ನ ಟೈಟಾಗಿ ಕಟ್ಟಬೇಕು ನೋಡಿ ಮೋಪ್ ರೆಡಿಯಾಗಿದೆ ಇದಕ್ಕೆ ಇನ್ನೂ ಸ್ವಲ್ಪ ಕೆಲಸ ಇದೆ ನೋಡಿ ನನ್ನ ಹತ್ರ ಉಳಿದಿರತಕ್ಕಂತಹ ಹಳೆ ಮೋಪ್ನ ನೋಡಿ ಈ ಭಾಗವನ್ನು ಹಾಕಿದ್ದೇನೆ ಈಗ ನೋಡಿ ಸ್ವಲ್ಪ ಚೆನ್ನಾಗಿ ಕಾಣ್ತದೆ ಅದಕ್ಕೋಸ್ಕರ ಆಗ್ತಿರೋದು ಇದು ಹಾಕ್ತಕ್ಕಂತಹ ಅವಶ್ಯಕತೆ ಏನೂ ಇಲ್ಲ ನೋಡಿ ಇದು ಕಡ್ಡಿಯಿಂದ ಜಾರಿ ಹೋಗ್ದಂಗೆ ಅದಕ್ಕೆ ಒಂದು ಸ್ಕ್ರೂನ ಹಾಕಬೇಕು ಆಮೇಲೆ ಈ ಮೋಪ್ಗೆ ಮಾಡಬೇಕಾಗಿರ್ತಕ್ಕಂತಹ ಮತ್ತೊಂದು ಕೆಲಸ ಇದೆ ಅದು ಏನು ಅಂತಂದರೆ ಇದನ್ನ ನಾವು ನೆಲದಲ್ಲಿ ಹಿಂಗೆ ಉಜ್ಜಬೇಕಾದ್ರೆ ಈ ಪ್ಲಾಸ್ಟಿಕ್ ಆ ನೆಲಕ್ಕೆ ಉಜ್ಜುತ್ತಲ್ಲ ಅದಕ್ಕೆ ಅಲ್ಲಿ ಒಂದು ಬಟ್ಟೆನ ಕಟ್ಟಬೇಕು ಅದಕ್ಕಾಗಿ ಏನಂತಂದರೆ ಒಂದು 5-6 ಹೋಲ್ಸ್ ಮಾಡ್ಕೊಂಡಿದ್ದೀನಿ ಅಲ್ಲಿಗೆ ಒಂದು ಬಟ್ಟೆಯ ತುಂಡನ್ನು ಮಡಗಿ ಪ್ಲಾಸ್ಟಿಕ್ ದಾರದ ಸಹಾಯದಿಂದ ನೋಡಿ ಈ ರೀತಿ ಕಟ್ತಾ ಇದ್ದೀನಿ ಇದರಿಂದ ಏನು ಅಂತಂದರೆ ಆ ಪ್ಲಾಸ್ಟಿಕ್ನ ಭಾಗ ಟೈಲ್ಸ್ಗೆ ಟಚ್ ಆಗೋದಿಲ್ಲ ಆವಾಗ ಒರೆಸೋರಿಗೆ ಒಂದು ಕಿರಿಕಿರಿ ಉಂಟಾಗೋದಿಲ್ಲ ನೋಡಿ ಮೂಪ್ ಮಾಡೋದು ಎಷ್ಟೊಂದು ಸುಲಭ ಅಂತ ಜೀರೋ ಕಾಸ್ಟ್ ಮೇಕಿಂಗ್ ಓಕೆ ಎರಡು ಸ್ಕ್ರೂವನ್ನು ಬಿಟ್ಟರೆ ಬೇರೆ ಯಾವುದನ್ನು ಸಹ ನಾವು ಹೊರಗಡೆಯಿಂದ ತಗೊಂಡ್ಬಂದಿಲ್ಲ ಹಳೆ ನೈಟಿ ಹಳೆ ಕಡ್ಡಿ ಓಕೆ